ಈ ಹೆಣ್ಣೆ ಅಣ್ಣನೆಂದು ಬಣ್ಣದ ಮಾತುಗಳನ್ನಾಡುತ್ತಾ ಕೈಯಲ್ಲಿ ಸುವರ್ಣ ಪಾತ್ರೆಯನ್ನು ಬಿಡಿದು ಕಣ್ಣಿಗೆ ಅಪ್ಪದೂಟವನ್ನು ಮಾಡಿಸುತ್ತಾ ರಸ ಬಾಯಿಗಂತಿರುವ ಸಣ್ಣ ವಯಸ್ಸಿನ ಚಿನ್ನದೆಯನ್ನೇ ನೀರು ಇಲ್ಲಿಗೆ ಬಂದ ಕಾರಣವೇನೆ? ಗಜನಿಂದೆ ಹಣ್ಣೆ ಸುಂದರಿ, ನಾನು ಇಲ್ಲಿಗೆ ಬಂದ ಕಾರಣವೇನೆಂದು ಹೌದು ಸುಂದರಿ, ಅದೇನು ಚೆನ್ನಾಗಿ ಹೇಳು. ಜೇನುತುಪ್ಪ ಅಡವಿಯಲ್ಲಿ ಸಿಗುವುದು, ಒಬ್ಬ ಪುರುಷನಲ್ಲಿ ಸಿಗುವುದು. ಅಹೇ ಸುಂದರಿ, ಅವು ನಿಮ್ಮ ಮಕ್ಕಳು ಗೊತ್ತು. ಅಹೇ ಸುಂದರಿ, ನಮ್ಮ ಅಕ್ಕಯ್ಯಲಿ ಹೇಳಿದ ಮಾತು ನಿನಗೆ ತಿಳಿದಿಲ್ಲ ಸುಂದರಿ. ಅಹೇ ಸುಂದರಿ, ಸಂಪದ ಮಧುವನ್ನು ಕೊಟ್ಟು ಕಳಿಸಿಕೊಡುವ ಅಣ್ಣ ಬರುವುದು. ಎಲೈ ತರುಣಿ, ನಿನ್ನ ತರುಣಿಯ ರೂಪಮಂ ಕಂಡು ಅರುಣೋದಯಕ್ಕೆ ಬರುವ ಸೂರ್ಯನು ತನ್ನ ಕಿರಣ ಮುರಳಿಗಳನ್ನು ಮುರಿದುಕೊಂಡು ಮಾಡಿದನು. ಎಲೇ ಸುಂದರಿ, ನಿನ್ನ ಮುಖಮಂಡಲವನ್ನು ನೋಡಿ ಎಂದ್ರನು ಅಂದಗೆಟ್ಟು ಪಶ್ಚಿಮಾಂಬುದಿಯಲ್ಲಿ ಮುಳಗಿ ಮಂದಗಿರುವ ಕೆಸರನ್ನು ಹಚ್ಚಿಕೊಂಡು ಮಂದಿಗೆ ಮುಖಮಂ ತೋರದೆ ಬಹುಕತ್ತಲೆಗೆ ನಿಂತಾಯಿತು. ಎಲೇ ಸುಂದರಿ, ನಿನ್ನ ದುಂಡಾದ ಮೋರೆಯಂ ಕಂಡು ಚಂದ್ರನು ನಾಚಿ ಅರ್ಥ ಕಳೆಗೊಂಡನು. ನಿನ್ನ ನಿತುಂಬಿಯನ್ನು ಕಂಡು ಗಜವು ನಿತ್ತರಿಸಲಾರದೆ ತನ್ನ ಶಿರಸ್ಸಿಗೆ ತಾನೇ ಮಣ್ಣು ಹಾಕಿಕೊಂಡಿತು. ಎಲೆ ನಾರಿ ಮನೆ, ನಿನ್ನ ತರಂಗಗಳಲ್ಲಿ ಧರಿಸಿದ ಇಂದಿರ ಪಡೆಯು ಗಿಲ್ ಗಿಲ್ ಶಬ್ದವನ್ನು ಕಂಡು ಕೋಟಿ ಸೂರ್ಯನು ಒಮ್ಮಿಂದೊಮ್ಮೆ ನನ್ನ ಕಣ್ಣಿನೊಳ ಬಂದು ನಿಂತಾಯಿತು. ಇಲೇ ನಾರಿ ಮನೆ, ನಿನ್ನ ಪಾದ ತಳಕ್ಕೆ ಒಪ್ಪುವ ಪೂಜಾನ ಸರಪಳಿಯಿಂದ ಅಲಂಕೃತವಾದ ನಿನ್ನ ಪಾದದಿಂದ ಒಂದು ಸಾರಿ ವಧಿಸಿಕೊಂಡರೂ ಎನ್ನಗೆ ಮತ್ತಿಷ್ಟು ಕಾಮುಚ್ಚಲ್ಲ. ಸುಂದರಿ, ನನ್ನ ಮನ ನೊಂದಿತು, ಮೈ ರೋಮಗಳು ಧುಮ್ನಂದವೋ. ಎಲೆ ನಾರಿಮಣೆ, ಚಿತ್ತ ಜಾರಿ ಎತ್ತ ಕತ್ತಿಯಂ ಕಿತ್ತಿ ಹತ್ತಿತ್ತಗಲ್ಲದ ಕತ್ತರಿಸುವ ಬಾಣದಿಂದ ರಕ್ತವಿಲ್ಲದ ಗಾಯಮ ಮಾಡುವ ಚುಚ್ಚಿ ಚುಚ್ಚಿ ಎಚ್ಚರ ತಪ್ಪಿಸುವ ಬಾಣಗಳ ಎಸೆಯ ಬಾಲೆ. ನೀನು ಎನೆಗೆ ಮುದ್ದು ಕೊಡು ಬಾರಿನಲ್ಲೇ, ನೀ ಕೈ ಬಿಟ್ಟರೆ ಕೆಟ್ಟದಾಗುವುದಲ್ಲೇ. ನಿನ್ನ ಕೊರಳಲ್ಲಿರುವ ಮುತ್ತಿನ ಸರ ನಾರಿ ಇತ್ತ ಬಾ, ಈ ಚಿತ್ರಪೀಠಗಳು ಕುಳಿತುಕೋ. ಎಲ್ಲಂ ದೃಷ್ಟಿ ಇಟ್ಟು ನೋಡು. ಎಲೆ ಸುಂದರಿ, ಎಲೆ ಸುಂದರಿ, ಬಲಿಪಲಿಗಳ ಈ ಸಾರಥಿ, ಇವಳ ಅಂದ ನೋಡು, ಇವಳ ಚಂದ ನೋಡು. ಇವಳ ಹಚ್ಚಿರುವ ಕುಂಕುಮ ಬಟ್ಟನ್ನು ನೋಡಿದರೆ ಆ ಚಂದ್ರನ ಒಳಗಿನಂತೆ ಒಳಿತಿರುವುದು ಸಾರಥಿ. ಹೌದೇನು ದೇವ? ಸಾರಥಿ, ಇವಳ ಒಬ್ಬುಗಳನ್ನು ನೋಡಿದರೆ ಕಾಮನ ಪಿಲ್ಲ
ಹುಲ್ಲಿನಂತೆ ಇರುವುದು. ಇವಳ ಹಲ್ಲುಗಳು ನೋಡಿದರೆ ದಾಳಿಂಬರದ ಬೀಜದಂತೆ ಕಾಣುತ್ತಿರುವುದು ಸಾರಥಿ. ಹೌದೇನು ದೇವ? ಆ ಸಾರಥಿ ಇವಳನ್ನು ಎಷ್ಟೊಂದು ವರ್ಣಿಸಲೇ. ಇಲ್ಲೇ ನಾರಿಮನೆ, ದೇವಲೋಕದೊಳಗಿಲ್ಲ ನಿನ್ನ ರೂಪಕ್ಕೆ ಹಿಡು, ನೀನೇ ನನಗೆ ಮರುಚೋಡು. ನಾರಿಮನೆ, ಅಂದವಾದ ನಿನ್ನ ಮೈಗೆ ಬಂಗಾರದ ನೀರನ್ನು ಕುಡಿಸಿ ಸಂಜೆ ಗಂಪಿನ ಬೆಳಕು ತೆಗೆದು ಚಂತುಟಿಯ ಮಾಡಿರುವ ಆ ಬ್ರಹ್ಮನ ಬುದ್ಧಿಯೇ ಎಲೆ ನಾರೇ, ನಮ್ಮ ಅಕ್ಕಯ್ಯನ ಮನೆಯಲ್ಲಿ ಜಲವನ್ನು ತಂದಾಗಲೇ ಎನ್ನ ಮನವು ಬಿತ್ತು ನಿನ್ನ ಮೇಲೆ ಜಾರಿ, ತಡ ಮಾಡದೆ ಏಕಾಂತಕ್ಕೆ ಬಾರೆ ಯಾರಿ. ಅಣ್ಣಯ್ಯ, ಎಲೆ ಸುಂದರಿ, ನನ್ನನ್ನು ಈ ರೀತಿ ಹೊರಡಿಸಿದೆಯಲ್ಲ ನಿನಗೆ ಬಂದ ಬಂತು. ಎಲೆ ಸುಂದರಿ, ಅಣ್ಣಯ್ಯ, ನಾನು ಕಂಡ ಸ್ತ್ರೀಯನ್ನು ಬಯಸಿದವನಲ್ಲ. ನಮ್ಮ ಅಕ್ಕಯ್ಯಳ ಮನೆಯಲ್ಲಿ ಇದ್ದ ಕಾರಣ ನಮ್ಮ ಅಕ್ಕಯ್ಯಳ ಮಗಲೆಂದು ಲೆಕ್ಕವನ್ನಾಕಿ ನಿನ್ನ ಮೇಲೆ ಪ್ರೀತಿ ಹುಟ್ಟಿರುವುದು ಸುಂದರಿ. ಅಣ್ಣಯ್ಯ, ಸುಂದರಿ, ನನ್ನನ್ನು ಕನ್ನಿ ಎಂದು ತಿಳಿದುಕೊಂಡ್ರಿ. ಹೌದು ಸುಂದರಿ. ನನಗೆ ಪತಿಗಳು ಇರುವರು. ಅವರು ಪತಿಗಳು ಇದ್ದರೆ ನಿನ್ನ ಪರದ ಸೇವೆಯಲ್ಲಿ ಇಟ್ಟರೆ ಅದಕ್ಕೆ ಸುಂದರಿ. ಅದನ್ನು ತೆಗೆದುಕೊಂಡು ನೀನೇನು ಮಾಡುವೆ? ನಿನ್ನನ್ನು ಲಗ್ನ ಮಾಡಿಕೊಳ್ಳುವನು ಸುಂದರಿ. ಅಣ್ಣಯ್ಯ, ಸುಂದರಿ, ಲಗ್ನ ಮಾಡಿಕೊಳ್ಳುವೆ. ಇಲ್ಲೇ ಸುಂದರಿ, ಲಗ್ನವಾಗಿರುವ ಮಾತಿಗೆ ಅಣ್ಣ ಎಂದರೆ ಎರಡಕ್ಷರನ್ನ, ಅಣ್ಣ ಎಂಬ ಎರಡಕ್ಷರನ್ನು ಬಿಟ್ಟು ಸುಂದರ ಎಂಬ ಮೂರಕ್ಷರನ್ನು ನುಡಿದರೆ ಎನ್ನ ಮನಸ್ಸಿಗೆ ಅತಿ ಸಂತೋಷವಾಗುವುದು ಸುಂದರಿ. ಅಲೇ ನಾರಿ, ಗಂಧರ್ವ ಸತಿಯಾದ ನನ್ನನ್ನು ಈ ರೀತಿ ವರ್ಣಿಸಿದರೆ ನನ್ನ ಪತಿಗಳಾದ ಗಂಧರ್ವರು ನಿನ್ನನ್ನು ಕಂಡರೆ ಜೀವದಿಂದ ಬಿಡಬಾರರು. ನಿನ್ನ ಪತಿಗಳು ಬಂದರೆ ಅವರನ್ನು ಮಿಡಿದು ಸದೆ ಬಡಿದು ಪಿಸಾಚಿಗಳ ತಂಡಕ್ಕೆ ದಂಡಿಯಾಗಿ ಉಣಬಡಿಸುವರು. ನಾನು ಬಂದ ಕೆಲಸವೇನು ನೀನು ಮಾತನಾಡುತ್ತಾರೆ. ನಾನು ಕೇಳಿದ ಮಾತುಗಳೇನು, ನೀನು ಮಾತನಾಡುತ್ತಿರುವುದೇನು ಸುಂದರಿ? ಮದುವನ್ನು ಕಟ್ಟುಕೊಳ್ಳುವುದು ನಾನು ಅಣ್ಣ ಬರುತ್ತೇನೆ ಪಲ್ಯ. ಎಲೆ ಸಚಿಮುಖಿ, ನಿನ್ನ ಕಂಡರೆಂಬ ಚಂಡರು ನಿನ್ನನ್ನು ನೋಡಿ ಸುಖ ಪಡುವ ಪುಣ್ಯಮಂತಾಗದೆ ಎಲ್ಲಿರುವುದೋ ಏನೋ. ಅಂತ ಗಂಡರು ಇದ್ದರೇನು ಇಲ್ಲದಿದ್ದರೇನು, ಗಂಡರೆಂಬ ಸುದ್ದಿಯನ್ನೆತ್ತಿದರೆ ಅವರ ಭಯಕ್ಕೆ ಅಂಜಿ ಬಿಡುವನೆಂಬ ಭಾವನೆಯು ನಿನ್ನಲ್ಲಿ ಉಂಟಾದಂತೆ ಕಾಣುತ್ತದೆ. ಲೇ ಸುಂದರಿ, ಆದರೂ ಹೇಳ್ತೀನಿ ಕೇಳೋ. ಶ್ವೇತಸಿಂಹ ಶಕ್ತಿಯುಳ್ಳ ಕೀಚಕಾಗ್ರಣಿಯು ಒಮ್ಮೆ ಮನಸ್ಸು ಮಾಡಿದರೆ ಬಿಡುವನಲ್ಲ. ಅವರಿವರ ಭಯವು ನನಗಿಲ್ಲ. ನೀನು ಏನು ಹೇಳಿದರೂ ನಾನು ಕೇಳುವುದಿಲ್ಲ. ಮೇಲೆ ಕಣ್ಣು ಹಾಕಿದವರ ಮೇಲೆ ಪ್ರಾಣವನ್ನು ತೆಳೆಯುವುದೇ ನನ್ನ ಕುರಿಯು. ಲೇ ಸುಂದರಿ, ಅಣ್ಣಯ್ಯ, ನಿನ್ನಮ್ಮಿದೇ ದಿನ ರಾತ್ರಿಯನ್ನು ಕೂಡಿ ಸುಖದ ಸುಪ್ಪತ್ತಿಗೆಯಲ್ಲಿ ಕಾಲಮಂ ಕಳೆಯೋಣ ಬಾ ಸುಂದರಿ, ಎನ್ನ ಪ್ರೇಮದ ಮನೋಹರಿ. ಲೇ ನಾರಿ, ಮಾತನಾಡುತ್ತಿರುವುದೇನು ಸುಂದರಿ? ಬಹಳ ಹೊತ್ತಾಯಿತು. ವ್ಯರ್ಥವಾದ ಮಾತುಗಳನ್ನಾಡಿದರೆ ಹೋದ ಯೌವನ ಮತ್ತೆ ಬರುವುದಿಲ್ಲ ಸುಂದರಿ. ನಿಮ್ಮ ಅಕ್ಕಗಳಾದ ಸುಧಿಷ್ಠ ದೇವಿಯು ನನ್ನ ಮೇಲೆ ಸಿಟ್ಟಾಗಬಹುದು. ಎಲೆ ಸುಂದರಿ, ನಮ್ಮ ಅಕ್ಕಳಿಗೆ ನಾವು ಹೇಳುವೆನು ಸುಂದರಿ. ಜಾಗದಿಂದ ಮದುವನ್ನು ಕೊಟ್ಟು ಕಳಿಸುವಂತ ನಾವು ಹಣ್ಣ ಸುಗಲವಣ್ಣ. ಆ ಹೇ ವನಿತಾಮಣಿ, ನಿನ್ನ ಪತಿಗಳು ಕಂಡರೆ ಸಹಿಸುವುದಿಲ್ಲವೆಂದು ಹೇಳಿದೆಯಲ್ಲ, ನಿನ್ನ ಪತಿಗಳು ಈಗ ಎಲ್ಲಿರುವರು ಸುಂದರಿ? ಏನು ಮಾಡುವೆ ಸುಂದರಿ, ನಿನ್ನ ಪತಿಗಳು ಅಂತ ಬಲಾಢ್ಯನಾಗಿದ್ದರೆ ನಿನ್ನ ಪರರ ಸೇವೆಯಲ್ಲಿ ಇಟ್ಟರೆ ಅದಕ್ಕೆ ಮೀರುವರೆಯಾರು. ಲೇ ಸುಂದರಿ, ಎತ್ತರೆಯನ್ನ ನಂಟರು, ಚಿತ್ತರೆಯನ್ನ ಅಣ್ಣ ತಮ್ಮಂದಿರು, ಸಾತ್ತರೆಯನ್ನ ಚಿಕ್ಕಪ್ಪನ ಮಕ್ಕಳು, ಗಂಧರ್ವರೆಯನ್ನ ಬಾಂಧವರು, ಗಂಧರ್ವರೆಯನ್ನ ಬಂಧುಗಳು. ಇವರಿಗೆ ನಾನು ಏನು ಮಾಡಿದರೆ ಸಂತೋಷವ ಸರಿ, ಸುಮ್ಮನೆ ಬಲಾತ್ಕಾರ ಬೇಕರನ್ನೇ ಬುದ್ಧಿ ಸಂಬಂಧ. ಮೂರ್ಖ ಭ್ರಷ್ಟ ಕಾಮಿನಿ
ಮಾತು ಮಾತಿಗೆ ಸುಂದರಿ ಅಂತ ಕರೀರಿಯ ಸಹಜವಾಗಿ ನುಡಿಯುವನು ಸುಂದರಿ. ಆ ಅಕ್ಷರವನ್ನು ಬಿಡು, ತಂಗಿ ಎನ್ನುವ ಎರಡು ಅಕ್ಷರವನ್ನು ಬಳಸು. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ. ಹಲವರೆ ಎಲೆ ಸುಂದರಿ, ಗಲ್ಲ ಗಲ್ಲ ಅಪ್ಪಿಕೊಂಡು ಬೆಲ್ಲದಂತ ಮುದ್ದು ಕೊಟ್ಟರೆ ಕಲ್ಲು ಸತ್ತರೆ ಕಡಿದಂತೆ ಸಿಹಿ ಆಗುವುದು ಸುಂದರಿ. ಎಲೆ ಸುಂದರಿ, ಏನವನ್ನ ಕೇಳು. ಅದೇನು ಚೆನ್ನಾಗಿ ಹೇಳು. ಅಣ್ಣ ನಾರಿಯನ್ನು ನೋಡಬೇಡ, ನೋಡಿ ಹಾಳಾಗಿ ಹೋಗಬೇಡ. ಲೇ ಸುಂದರಿ, ಹಾಳಾದರೂ ಚಿಂತೆ ಎಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ ಸುಂದರಿ. ಗಂಡರ ಸತಿಯಾದ ಹೆಣ್ಣನ್ನು ಬಯಸಬನಿಗೆ ತರವಲ್ಲ ಮೂರ್ಖ, ಮಾಡಬೇಡ ಎನ್ನುವ ಸುಖ.